ಬೆಂಗಳೂರಿಗೆ ಭದ್ರಿನಾಥ್ ಬಂದಿದ್ದಾನೆ ಹೌದು ತೆಲುಗಿನ ಸ್ಟೈಲಿಶ್ ಸ್ಟಾರ್ ಅಲ್ಲು ಅರ್ಜುನ್ ಇವತ್ತು ಬೆಂಗಳೂರಿಗೆ ಬಂದಿದ್ದಾರೆ ಅಲ್ಲು ಅರ್ಜುನ್ ತಮ್ಮ ಚಿತ್ರ ಭದ್ರಿನಾಥ್ 50 ದಿನ ಪೂರೈಸಿರೋ ಖುಷಿಯಲ್ಲಿ ನಗರದ ಪಲ್ಲವಿ ಚಿತ್ರಮಂದಿರಕ್ಕೆ ಭೇಟಿ ನೀಡಿದರು ಭದ್ರಿನಾಥ್ ಚಿತ್ರದ ನಿರ್ದೇಶಕ ವಿವಿ ವಿನಾಯಕ ಕೂಡ ಅಲ್ಲು ಜೊತೆ ಇದ್ದರು ಇಡೀ ಚಿತ್ರ ತಂಡದೊಂದಿಗೆ ಬಂದಿರುವ ಅಲ್ಲು ನನ್ನ ನೋಡಲು ಅಭಿಮಾನಿಗಳು ಹುಚ್ಚೆದ್ದು ಕುಣಿದರು ಈ ಬಗ್ಗೆ ಮತ್ತಷ್ಟು ಮಾಹಿತಿ ಪಡೆಯೋಣ ನಮ್ಮ ಪ್ರತಿನಿಧಿ ನಂದಿನಿ ಅವರಿಂದ ನಂದಿನಿ ತೆಲುಗು ಚಿತ್ರರಂಗದ ಸ್ಟೈಲಿಶ್ ಸ್ಟಾರ್ ಅಲ್ಲು ಅರ್ಜುನ್ ಇವತ್ತು ಬೆಂಗಳೂರಿಗೆ ಆಗಮಿಸಿದ್ರು ಸೋ ಅಭಿಮಾನಿಗಳ ಜೋಶ್ ಯಾವ ರೀತಿ ಇತ್ತು ಸ್ಮಿತಾ ನಮಗೆಲ್ಲರಿಗೂ ತಿಳಿದಿರೋ ಹಾಗೆ ಟಾಲಿವುಡ್ ನ ಸ್ಟೈಲಿಶ್ ಸ್ಟಾರ್ ಅಂತ ಹೆಸರು ಪಡೆದಿರುವಂತಹ ಅಲ್ಲು ಅರ್ಜುನ್ ಇವತ್ತು ಬೆಂಗಳೂರಿಗೆ ಆಗಮಿಸಿದ್ರು ಬೆಂಗಳೂರಿನ ಪಲ್ಲವಿ ಥಿಯೇಟರ್ ಗೆ ಬಂದಂತಹ ಅಲ್ಲು ಅರ್ಜುನ್ ಗೆ ಭರ್ಜರಿ ಸ್ವಾಗತ ದೊರೆಯಿತು ಅಂತಾನೆ ಹೇಳಬಹುದು ಭದ್ರಿನಾಥ್ ತುಂಬಾ ಬಿಗ್ ಬಜೆಟ್ ಚಿತ್ರ ಟಾಲಿವುಡ್ ನಲ್ಲಿ ಒಂದು ಸಂಚಲನ ಮೂಡಿಸುತ್ತೆ ಅನ್ನುವಂತಹ ಬಂದಂತ ಚಿತ್ರ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕಳೆದ ಒಂದು ವರ್ಷದಿಂದ ಇತ್ತೀಚೆಗೆ ಒಂದು ವರ್ಷದೊಳಗಡೆ 182 ಸೆಂಟರ್ಗಳಲ್ಲಿ 50 ದಿನಗಳ ಪೂರೈಸಿರುವ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು ಕರ್ನಾಟಕ ಆಂಧ್ರ ಮೆಗಾಸ್ಟಾರ್ ಬ್ಲಡ್ ಬ್ಯಾಂಕ್ ಸೇವಾ ಸಮಿತಿ ಅನ್ನೋರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು ವಿವಿ ವಿನಾಯಕ್ ಈ ಚಿತ್ರದ ವಿವಿ ವಿನಾಯಕ್ ಸಹ ಇಲ್ಲಿಗೆ ಬಂದಿದ್ದು ಸಾಕಷ್ಟು ಕುತೂಹಲಕ್ಕೆ ಹಾಗೂ ಅಭಿಮಾನಿಗಳ ಸಂತಸಕ್ಕೆ ಕಾರಣವಾಗಿತ್ತು ವಿಶೇಷವೆಂದರೆ ಚಿಕ್ಕ ಪುಟ್ಟ ಬಾಲಕರು ಚಿಕ್ಕ ಮಕ್ಕಳು ಸಹ ಆಗಮಿಸಿ ಟಾಲಿವುಡ್ ನ ಸಂಭ್ರಮ ಹೇಗಿರುತ್ತೆ ಅನ್ನೋದನ್ನ ಸವಿದ್ರು ಇಲ್ಲಿ ಸಾಕಷ್ಟು ಆಕರ್ಷಣೀಯವಾದ ಕೇಂದ್ರ ಬಿಂದು ಅಂತಂದ್ರೆ ಅಲ್ಲು ಅರ್ಜುನ್ ಸಾಕಷ್ಟು ಸಂತಸ ವ್ಯಕ್ತಪಡಿಸಿದ್ರು ಕರ್ನಾಟಕದಲ್ಲಿ ಮೆಗಾಸ್ಟಾರ್ ಇಷ್ಟು ಮಂದಿ ಅಭಿಮಾನಿಗಳಿದ್ದಾರೆ ಅನ್ನೋದು ಗೊತ್ತಿತ್ತು ಆದ್ರೆ ತಮಗೆ ಇಷ್ಟೊಂದು ಅಭಿಮಾನಿಗಳು ಈ ತರ ಜನಸಾಗರದ ಅಭಿಮಾನಿಗಳಿದ್ದಾರೆ ಅನ್ನೋದು ಈ ಚಿತ್ರದ ಮೂಲಕ ಗೊತ್ತಾಗಿದ್ದು ಮತ್ತೆ ಈ ಚಿತ್ರನ ಸೂಪರ್ ಡೂಪರ್ ಮಾಡಿರೋದಕ್ಕೆ ಸಾಕಷ್ಟು ಧನ್ಯವಾದಗಳನ್ನ ಅರ್ಪಿಸಿದ್ರು ಅಷ್ಟೇ ಅಲ್ಲದೆ ವಿವಿ ವಿನಾಯಕ್ ಸಹ ಸಂತಸ ವ್ಯಕ್ತಪಡಿಸಿದ್ರು ಬನ್ನಿ ಅಂತಾನೆ ಖ್ಯಾತಿನ ಪಡೆದಿರುವಂತಹ ಅಲ್ಲು ಅರ್ಜುನ್ಗೆ ಇಷ್ಟು ಅಭಿಮಾನಿಗಳು ಕರ್ನಾಟಕದಲ್ಲಿ ಆಂಧ್ರದಲ್ಲಿ ಪ್ರತಿಯೊಂದು ಚಿತ್ರನು ಸೂಪರ್ ಡೂಪರ್ ಆಗುತ್ತೆ 50 ದಿನ ಪೂರೈಸುತ್ತೆ ಅನ್ನೋದು ಎಲ್ರಿಗೂ ಗೊತ್ತು ಆದ್ರೆ ಕರ್ನಾಟಕದಲ್ಲಿ ಕನ್ನಡ ಚಿತ್ರಗಳ ಜೊತೆಗೆ ಪೈಪೋಟಿ ಯುತವಾಗಿ ಭದ್ರಿನಾಥ್ ಚಿತ್ರ 50 ದಿನಗಳು ಪೂರೈಸಿರೋದು ಅಭಿಮಾನಿಗಳಿಗೆ ಸಾಕಷ್ಟು ಸಂತಸವನ್ನ ಜೊತೆಗೆ ಕೃತಜ್ಞತೆಗಳನ್ನ ಸಹ ಸಲ್ಲಿಸಿದ್ರು ತುಂಬಾ ಹಬ್ಬದ ವಾತಾವರಣ ಉಂಟಾಗಿತ್ತು ಪಲ್ಲವಿ ಚಿತ್ರದಲ್ಲಿ ಶ್ವೇತ ಓಕೆ ನಂದಿನಿ ಸಾಮಾನ್ಯವಾಗಿ ಹೇಳಬೇಕು ಅಂದರೆ ಪ್ರತಿಯೊಂದು ಫಿಲ್ಮ್ನ ನಾವು ನೋಡಿದಾಗ ಅಲ್ಲು ಅರ್ಜುನ್ದು ಅವರ ಎನರ್ಜಿ ಲೆವೆಲ್ ತುಂಬಾ ಸೂಪರ್ಬ್ ಅಂತ ಹೇಳ್ಬೋದು ಸೊ ಅಭಿಮಾನಿಗಳ ರಿಯಾಕ್ಷನ್ ಯಾವ ರೀತಿ ಇತ್ತು ಅವ್ರು ಯಾವ ರೀತಿ ಪ್ರತಿಕ್ರಿಯೆ ಕೊಡ್ತಾ ಇದ್ರು ಅಲ್ಲು ಅರ್ಜುನ್ ಖ್ಯಾತಿ ಪಡೆದಿರೋದೆ ಅವರೊಂದು ಸ್ಟೈಲಿಶ್ ಡ್ಯಾನ್ಸ್ಗೋಸ್ಕರ ಈ ಚಿತ್ರ ಸಾಕಷ್ಟು ವಿಭಿನ್ನ ಅನ್ನೋದಕ್ಕೆ ಬೇರೆಲ್ಲ ಚಿತ್ರಗಳಿಗೆ ವಿಭಿನ್ನ ಅನ್ನಕ್ಕೆ ಸುಮಾರು 40 ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗಿರುವಂತಹ ಬಹು ಬಜೆಟ್ ನ ಚಿತ್ರ ಇದರೊಳಗಡೆ ತುಂಬಾ ಸ್ಟೈಲಿಶ್ ಆಗಿ ಡ್ಯಾನ್ಸ್ ಮಾಡಿರುವಂತಹ ಅಲ್ಲು ಅರ್ಜುನ್ ಸಾಕಷ್ಟು ಖ್ಯಾತಿನ ಪಡೆದಿದ್ದಾರೆ ಅಂತಾನೆ ಹೇಳ್ಬೋದು ಇಲ್ಲಿನ ಅವರ ತೆಲುಗು ಅಭಿಮಾನಿಗಳು ಸೇರಿದಂತೆ ಕನ್ನಡದವರು ಸಹ ಈ ಚಿತ್ರಕ್ಕೆ ಸಾಕಷ್ಟು ಸಂತಸ ವ್ಯಕ್ತಪಡಿಸಿ ನೋಡಿದ್ದಾರೆ 50 ದಿನ ಪೂರೈಸಿದೆ ಜೊತೆಗೆ ಇವತ್ತು ಪಲ್ಲವಿ ಥಿಯೇಟರ್ ನಲ್ಲಿ ರಕ್ತದಾನವನ್ನ ಹಮ್ಮಿಕೊಂಡಿದ್ರು ಅಷ್ಟೇ ಜೊತೆಗೆ ಅಷ್ಟೇ ಅಲ್ಲದ ಅನ್ನದಾನ ಸಹ ನಡೆಸಿದ್ರು ಸ್ಟೈಲಿಶ್ ಸ್ಟಾರು ಬರೀ ಪಿಕ್ಚರ್ ತೆರೆ ಮೇಲೆ ಅಷ್ಟೇ ಅಲ್ಲದ ಇನ್ನೂ ಸ್ಟೈಲಿಶ್ ಸ್ಟಾರ್ ಆಗಿ ಮೆರೆದ್ರು ಅಂತ ಹೇಳ್ಬೋದು ಅಭಿಮಾನಿಗಳ ಜೊತೆಗೆ ಅವರ ಮಾತುಕತೆ ಆಗ್ಲಿ ಆ ಸಂಭ್ರಮ ಆಗ್ಲಿ ಎಲ್ಲ ಒಂದೇ ತರ ಇತ್ತು ಅಂತ ಹೇಳ್ಬೋದು ಬಂದಿದಂತಹ ಸಾವಿರಾರು ಅಭಿಮಾನಿಗಳು ಥಿಯೇಟರ್ನ ಸುತ್ತಮುತ್ತಲು ಸೇರಿದಂತೆ ಪೂರಾ ಅಭಿಮಾನಿಗಳೇ ಕಾಯ್ಕೊಂಡಿದ್ರು ಸಾಕಷ್ಟು ಹೂಗುಚ್ಚಗಳನ್ನ ಸಹ ನೀಡಿ ಅವ್ರನ್ನ ವೆಲ್ಕಮ್ ಮಾಡಿದ್ರು ಅಂತ ಓಕೆ ನಂದಿನಿ ಧನ್ಯವಾದ ಮಾಹಿತಿಗಾಗಿ